ಮತ್ತೆ ನಾವು ಕ್ಯುಪಿಡ್ ಗೋಶಾಲದಲ್ಲಿ ಇದ್ವಿ. ಅವ್ರು ಸಾರ್ ಬಂದು ಇನಾಯತುಲ್ಲಖಾನ್ ಸಾರ್ ಜೊತೆ ಇದ್ವಿ, ಮತ್ತು ಅವ್ರು ಸಾರ್ ಸೆಕ್ರೆಟರಿ ಸಾರ್ ಇದ್ದಾರೆ. ಅವ್ರದ್ದು ಇಂಟ್ರೊಡ್ಯೂಸ್ ತೊಗೊಳ್ಳೋಣ ಅವರಿಬ್ಬರ ಬಗ್ಗೆ. ಒಂದೊಂದು ಗೋತಳಿ ಬಗ್ಗೆ ಒಂದೊಂದು ವಿಶೇಷತೆ ಹೇಳ್ತಾ ಹೋಗ್ತಾರೆ. ಏನೇನಕ್ಕೋಸ್ಕರ ಈ ಗೋಶಾಲೆ ಯಾವ್ಯಾವ ಹೊಸಗಳು ಸಾಕ್ತಾ ಇದ್ದಾರೆ ಅದ್ರ ಬಗ್ಗೆ ನೋಡೋಣ. ಸರ್ ನಮಸ್ತೆ. ನಿಮ್ಮ ಹತ್ರ ಯಾವೆಲ್ಲ ಗೋತಳಿಗಳಿದ್ದಾರೆ, ಇದಕ್ಕೆ ಫುಡ್ ಏನು ಮಾಡ್ತಾಯಿದ್ದಾರೆ, ಫುಡ್ಡಿಂದ ನೋಡೋಣ. ಆಮೇಲೆ ಈಗ ಯಾವ್ಯಾವ ವಿಶೇಷತೆ ಹೇಳ್ತಾ ಹೋಗ್ತಾರೆ ಇದ್ರದ್ದು. ನಮಸ್ಕಾರ. ಮತ್ತು ಸಾರ್ದೊಂದು ಇಂಟ್ರೊಡ್ಯೂಸ್. ಇವರು ನಮ್ಮ ಮಾವನವರು ಅಫ್ಸರ್ ಪಾಷಾ ಅಂತೇಳಿ ನಮ್ಮ ಕ್ಯುಪಿಡ್ ಗೋಶಾಲೆಯ ಸೆಕ್ರೆಟರಿಗಳು, ಕಾರ್ಯದರ್ಶಿಗಳು. ಇಲ್ಲಿ ನಾವು ಈ ಗೋಶಾಲೆಯಲ್ಲಿ ಸುಮಾರು ಒಂದು 4 ರಿಂದ 5 ತಳಿಗಳ ಹಸುಗಳು ನಮ್ಮ ಹತ್ರ ಇದೆ. ಇದರಲ್ಲಿ ಇದು ಮಲ್ನಾಡು ಗಿಡ್ಡ ಇದೆ, ಆಮೇಲೆ ಸ್ವರ್ಣ ಕಪಿಲ ಇದೆ, ಆಮೇಲೆ ಬ್ಲ್ಯಾಕ್ ಕಪಿಲಾಸ್ ಇದೆ, ಆಮೇಲೆ ಪುಂಗನೂರು ಇದೆ. ಇದು ಬಂದು ತಾಮ್ರ ಕಪಿಲ ಅಂತ ಹೇಳ್ತಾರೆ. ಅದ್ರದ್ದು ವಿಶೇಷತೆ ಅದರಲ್ಲಿ ಕಾಣ್ಬೋದು ತಾವು. ಇದೆಲ್ಲ ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ತಳಿ. ಅದು ಈಗ ನಮ್ಮಲ್ಲಿ ತುಂಬಾನೇ ಕಡಿಮೆ ಆಗಿರೋದ್ರಿಂದ ಅವುಗಳನ್ನ ಬರೀ ಗೌಶಾಲೆಗಳಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅವುಗಳನ್ನೆಲ್ಲ ಮನೆಗೂ ಇದ್ದಂತ ತಳಿಗಳು. ಇದು ಪುಂಗನೂರು ಅಂತ ಹೇಳ್ತಾರೆ ಇದಕ್ಕೆ. ಪುಂಗನೂರು ಇದು ಶಾರ್ಟೆಸ್ಟ್ ಈಸ್ಟರ್ನ್ ಘಾಟ್ಸ್ ಅಲ್ಲಿ ಅವೈಲಬಲ್ ಇರ್ತಕ್ಕಂಥ ಅನಿಮಲ್ಸು. ಈಗ ತುಂಬಾನೇ ಕಡಿಮೆ ಆಗ್ಬಿಟ್ಟಿದಾವೆ. ಈಗೆಲ್ಲ ತುಂಬಾನೇ ರೇರ್ ಅಂತಾನೆ ಹೇಳ್ಬೋದು. ಇದು ಸ್ವರ್ಣ ಕಪಿಲ. ಇದು ನಮ್ಮಲ್ಲಿ ಇದು ಅಮರಾವತಿ, ಹಳ್ಳಿಕರಲ್ಲಿ ಅಮರಾವತಿ ಮಿಕ್ಸು. ಇದು ಬಂದು ಶ್ವೇತ ಕಪಿಲ ಅಂತ ಹೇಳ್ತಾರೆ. ಕಪಿಲದಲ್ಲಿ ಸಣ್ಣ ಮರಿ. ಇದು ನಮ್ಮ ಹತ್ರ ಇಲ್ಲಿ ನಮ್ಮ ಗೋಶಾಲೆನಲ್ಲಿ ಹುಟ್ಟಿರ್ತಕ್ಕಂಥದ್ದು. ಇದು ಪುಂಗನೂರು ತಳಿ. ಇದು ಪುಂಗನೂರು ಬುಲ್ಲು ಅಂದ್ರೆ ಇದನ್ನ ನಾವು ಆಂಧ್ರದಲ್ಲಿ ತುಂಬಾನೇ ಫೇಮಸ್. ಇದ್ರದ್ದು ಈ ಹಸುಗಳ ಹಾಲು ಹೈಯೆಸ್ಟ್ ಫ್ಯಾಟ್ ಕಂಟೆಂಟ್ ಇರ್ತಕ್ಕಂಥ ಒಂದು ಇದು. ಆಮೇಲೆ ಅದು ವೈಟ್ ಕಲರ್ ಇದೆಯಲ್ಲ ಬುಲ್. ಇದು ಅಷ್ಟೇ. ಇದು ಕಪಿಲ, ಬ್ಲ್ಯಾಕ್ ಕಪಿಲ. ಎಲ್ಲ ಕಂಪ್ಲೀಟ್ ಬ್ಲ್ಯಾಕ್ ಕಲರ್, ಎಲ್ಲ ಕಂಪ್ಲೀಟ್ ನೀವು ಎಲ್ಲಿ ನೋಡಿದ್ರು ಬ್ಲ್ಯಾಕ್. ಅದು ಪಕ್ಕದ್ದು ಬಂದು ಅದನ್ನು ಅಷ್ಟೇ, ಇದು ಸ್ವರ್ಣ ಕಪಿಲ ಕವು. ನೆಕ್ಸ್ಟ್ ಬಂದು ಇವೆಲ್ಲ ದೇವಣೀಸು. ಇವು ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಬಿದರು, ಬಾಗಲಕೋಟೆ, ಆಮೇಲೆ ಲಾತೂರು, ಮಹಾರಾಷ್ಟ್ರ ಆ ಕಡೆ ಇರ್ತಕ್ಕಂಥ ಇದು ಗಿರ್ ಪ್ಲಸ್ ದಾಂಗಿ ಅಂತ 2 ಬ್ರೀಡ್ ಅನ್ನ ಮಿಕ್ಸ್ ಮಾಡಿ ಇದನ್ನ ದೇವಣಿ ಅಂತ ಕರೀತಾರೆ. ಇದು ಈಗ ಆಕ್ಚುಲಿ ಇದು ಒಳ್ಳೆ ಹಾಲು ಕೊಡುವಂತ ದೇವಣಿ. ಪ್ರತಿದಿನ ಇದು ಬೆಳೆಯ ಒಂದು 5 ರಿಂದ 6 ಲೀಟರ್ ಹಾಲು ತನಕ ಹಾಲು ಕೊಡುವಂತ ಒಂದು ತಳಿ ಇದು. ಇವುಗಳನ್ನೆಲ್ಲ ಈಗ ನೆಕ್ಸ್ಟ್ ನಮ್ಮ ಇದೆಲ್ಲ A2 ಮಿಲ್ಕ್ ಎಲ್ಲ ಫುಲ್ ಆರ್ಗಾನಿಕ್ ಆಗಿ ಅಂದ್ರೆ ಎಲ್ಲ ಇಲ್ಲಿ A2 ಮಿಲ್ಕ್ ಅಂದ್ರೆ ಎಲ್ಲ ಆರೋಗ್ಯಕರ ಹಾಲು ಅಂತಾನೆ ಹೇಳ್ಬೋದು. ಈಗ ಈ HF ಜರ್ಸಿ ಹಸು ಹಾಲುಗಳಿಗಿಂತ ಇದು ಉತ್ತಮವಾದದ್ದ ಒಂದು ಹಾಲು. ಇದ್ರದ್ದು ಒಂದು ತುಪ್ಪನೂ ತುಂಬಾನೇ ಶ್ರೇಷ್ಠವಾಗಿರುತ್ತೆ, ತುಂಬಾನೇ ಟೇಸ್ಟಿಯಾಗೂ ಇರುತ್ತೆ, ಹೆಲ್ತಿಯಾಗೂ ಇರುತ್ತೆ. ಇವನ್ನೆಲ್ಲ ಬೆಳೆಸಬೇಕು ಅಂತೇಳಿ ಈಗ NDRAನಲ್ಲೆಲ್ಲ ಇದ್ರ ಬಗ್ಗೆ ರಿಸರ್ಚ್ ನಡೀತಾ ಇದೆ. ಇವೆಲ್ಲ ಒಂದು ಅಭಿವೃದ್ಧಿ ಪಡಿಸ್ತಿದ್ದಾರೆ. ಇವುಗಳನ್ನ ಕೂಡ ನಾವು ವಿಶೇಷತೆಯಿಂದ ಇಲ್ಲಿ ತಂದು ಸಾಕೊಂಡಿದ್ದೀವಿ. ಇದು ರಾಜಪಾಳ್ಯಂ ಅಂತ, ರಾಜಪಾಳ್ಯಂ ಪ್ಲಸ್ ಕನ್ನಿ ಮಿಕ್ಸ್ ನಾಯಿ. ಇದು ನಮ್ಮ ಇಲ್ಲಿ ವಾಚ್ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದೆ. ಇದರಲ್ಲಿ ಒಂದು ಅಮೃತ್ ಮಹಲ್ ಇದೆ ನಮ್ಮ ಹತ್ರ. ಅಮೃತ್ ಮಹಲ್ ಇದೆ, ಹಳ್ಳಿಕಾರ್ ಇದೆ, ಆಮೇಲೆ ಪುಂಗನೂರ್ ಕರು ಒಂದಿದೆ ಹುಟ್ಟಿದೆ, ವೆಚ್ಚೂರ್ ಹಸು ಒಂದಿದೆ ನಮ್ಮ ಹತ್ರ ಅಲ್ಲಿ. ಆಮೇಲೆ ಅದು ಒಂದು ಸ್ವರ್ಣ ಕಪಿಲ ಬುಲ್ ಇದೆ. ಇದ್ಯಾವುದು ಸರ್ ಇದು ವಿಶೇಷತೆ? ಇದು ವೆಚ್ಚೂರ್. ಇದು ವೆಚ್ಚೂರು ಕೇರಳ ಬಾರ್ಡರ್ ಅಲ್ಲಿ. ಹೌದು, ಅದು ಏಜ್ ಆಗ್ಬಿಟ್ಟಿದೆ. ಅದೇ ನಮ್ಮ ಗೋಶಾಲೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅದು ಕಸಾಯಿಖಾನೆಗೆ ಬಂದಿರತಕ್ಕಂತ ಒಂದು ಹಸುನ ಅದನ್ನು ತಂದಿದ್ದೀವಿ ನಾವು ಅಲ್ಲಿಗೆ. ಅದು ತುಂಬಾನೇ ವಯಸ್ಸಾಗಿದೆ ಅದಕ್ಕೆ ಪಾಪ. ಅದು ಆಮೇಲೆ ಇದರಲ್ಲಿ ಇದು ನೋಡಿ, ಇದು ಪುಂಗನೂರ್ಗೆ ನಮ್ಮ ಪುಂಗನೂರ್ ಬುಲ್ ಮರಿ. ಇದು ಅದ್ರ ತಾಯಿ ವೆಚ್ಚೂರು ಪ್ಲಸ್ ಪುಂಗನೂರ್ ಮಿಕ್ಸ್ ಆಗಿ ಹುಟ್ಟಿದೆ. ಅದು ಹಳ್ಳಿಕಾರು ಕರ್ನಾಟಕ ಮೇನ್ ಬ್ರೀಡ್. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ನಂಬರ್ 1 ಬ್ರೀಡ್ ಅಂತಾನು ಹೇಳ್ಬೋದು. ಇದು ಅಮೃತ್ ಮಹಲ್. ಇದು ಫುಡ್ಡಿಗೆಲ್ಲ ಏನ್ ಮಾಡ್ತೀರಾ ಸರ್? ಫುಡ್ಡಿಗೆ ನಾವು ಇಲ್ಲಿ ಏನ್ ಮಾಡಿದೀವಿ ಅಂತಂದ್ರೆ, ನಮ್ಮ 3.5 ಎಕರೆ ಜಮೀನಲ್ಲಿ COFS 31 ಅಂತ ಅಂದ್ಬಿಟ್ಟು ಒಂದು ಅಭಿವೃದ್ಧಿ ಪಡಿಸಿರ್ತಕ್ಕಂಥ ವೆಟರ್ನರಿ ಸೈನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಒಂದು ಫೋಡರ್ನ ನಾವು ಇಲ್ಲಿ ಬೆಳೆಸ್ಕೊಂಡಿದೀವಿ. ಅದು 60 ಡೇಸ್ ಫಸ್ಟ್ ಕ್ರಾಪ್ ಬರುತ್ತೆ. ಅದು ನೋಡೋಣ, ಹಂಗೆ ಅಲ್ಲೇ ನೋಡೋಣ. ಓಕೆ, ನಾವು ಮತ್ತೆ ಇವತ್ತು ಇನಾಯತುಲ್ಲಖಾನ್ ಸರ್ ಜೊತೆ ಒಂದು ಜರ್ನಿ ಮಾಡ್ತಾ ಇದ್ದೀವಿ. ನಿಮಗೆ ಒಂದು ಗೋಶಾಲೆ ನಡೆಸೋದಲ್ಲ, ಅದಕ್ಕೆ ಮೇವುಗಳೇ ಅಷ್ಟೇ ಇಂಪಾರ್ಟೆಂಟು. ಸಾರ್ ಬಂದು ಮೇವುಗಳಿಗೆ ಏನು ಮಾಡ್ತಾ ಇದ್ದಾರೆ ಅಂತ ಕೇಳ್ತಾರೆ. ಒಬ್ಬೊಬ್ರು ಒಂದೊಂದು ಮೇವು ಮಾಡ್ಕೊಂಡಿರ್ತಾರೆ, ಒಬ್ರು ಜೋಳ ಮಾಡ್ಕೊಂಡಿರ್ತಾರೆ, ಒಬ್ರು ನೇಪೇರ್ ಮಾಡ್ಕೊಂಡಿರ್ತಾರೆ. ಆದರೆ ಇವರು ಒಂದು ಯಾವುದೋ ಒಂದು ಡಿಫ್ರೆಂಟಾಗಿ ಏನೋ ಹುಲ್ಲು ಮಾಡ್ಕೊಂಡಿದ್ದಾರೆ. ಇದ್ರ ವಿಶೇಷತೆ ಏನು, ಒಂದು ಎಕರೆಗೆ ಎಷ್ಟು kg ತರಬೇಕು, ಎಷ್ಟು ಇಳುವರಿ, ಎಷ್ಟು ಅಂತ ಅದ್ರ ಬಗ್ಗೆ ಮಾತಾಡೋಣ. ಸರ್ ನಮಸ್ತೆ. ಈಗ ಒಂದು ಗೋಶಾಲೆ ನಡೆಸೋದು ವಿಶೇಷತೆ ಇಲ್ಲ, ನಿಮಗೆ ಮೇವುಗಳು ಅಷ್ಟೇ ಅದು ಪೂರಕ ಕೊಡಬೇಕಾಗತ್ತೆ. ಈಗ ಒಬ್ಬೊಬ್ರು ಜೋಳ ಹಾಕ್ತಾರೆ, ಒಬ್ರು ನೇಪೇರ್ ಹುಲ್ಲು ಹಾಕ್ತಾರೆ, ಒಬ್ಬೊಬ್ರು ಬಂದು ಭತ್ತದ ಹುಲ್ಲು ಹಾಕ್ತಾರೆ. ನೀವೇನು ಮಾಡ್ತಾ ಇದ್ದೀರಾ ಗೋಶಾಲೆಗಳಿಗಾಗಿ ಮೇವಿಗೆ? ನಮಸ್ಕಾರ. ನಾವು ಇಲ್ಲಿ ಗೋಶಾಲೆಯಲ್ಲಿ ಹಸುಗಳಿಗೆ 1 ಅಥವಾ 2 ಸಾರಿ ಹಸಿ ಮೇವನ್ನು ಕೊಡ್ತೀವಿ. 1 ಸಾರಿ ಒಣಮೇವು, ಜೋಳದ ಸೊಪ್ಪೆ ಏನು ಒಣಗಿರುತ್ತೆ ಅದನ್ನ ಕೊಡ್ತೀವಿ. ಇಲ್ಲಿ ನಾವು ಹಸಿ ಮೇವಿಗಾಗಿ
ಈ COS31 ಅಂತ ಹೇಳಿ ಒಂದು ತಳಿ ಹುಲ್ಲನ್ನ ಬೆಳೆದಿದ್ದೀವಿ. ಇದು ಸುಮಾರು 6-6.5 ಅಡಿ ಹೈಟ್ ಬರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಇದನ್ನ ಒಂದು ಇದು 1 ಎಕರೆಗೆ 3 kg ಇಂದ 4 kg ವರೆಗೂ ಹಾಕಿದ್ರೆ ಇದು ಸ್ಟಾರ್ಟಿಂಗ್ ಅಲ್ಲಿ ಒಂದು 60 ದಿನ ಟೈಮ್ ತಗೊಳುತ್ತೆ. 60 ದಿನಕ್ಕೆ ಕಟಾವ್ ಬರುತ್ತೆ. ಆಮೇಲೆ ಇದನ್ನ ಕಂಟಿನ್ಯೂಸ್ ಆಗಿ ಕಟಾವ್ ಮಾಡ್ತಾ ಇದ್ರೆ ಮತ್ತೆ ಇದು 30 ದಿನಕ್ಕೆ ಒಂದು ಸತಿ ಕಟಾವ್ಗೆ ಬರ್ತಾನೆ ಇರುತ್ತೆ. ಆಮೇಲೆ ಈ ಹುಲ್ಲಲ್ಲಿ ಸಾಕಷ್ಟು ಪ್ರೋಟೀನ್ ಇದು ಏನ್ ಹೇಳ್ತಾರೆ ಪ್ರೋಟೀನ್ ಅಂಶಗಳು ಜಾಸ್ತಿ ಇರೋದ್ರಿಂದ ದನ ಕರುಗಳನ್ನು ತುಂಬಾನೇ ಹ್ಯಾಪಿಯಾಗಿದ್ದಾವೆ ಮತ್ತೆ ಒಳ್ಳೆ ಆರೋಗ್ಯವಾಗಿದ್ದಾವೆ. ಆಮೇಲೆ ನಾವು ಇದ್ರ ಜೊತೆಗೆ ನಾವು ಏನು ಮೆಕ್ಕೆಜೋಳ ಹಾಕೊಂಡಿದೀವಿ. ಆಮೇಲೆ ಇದ್ರ ಜೊತೆಗೆ ನಮ್ಮ ಹತ್ರ ನೇಪೇರ್ ಕೂಡ ಇದೆ. ಅದು ಇದು ಎಲ್ಲ ಮಿಕ್ಸ್ ಮಾಡಿ ಒಟ್ಟಿಗೆ ಇವಕ್ಕೆಲ್ಲ ಕೊಡ್ತೀವಿ. ನಾವು ನಮ್ಮ ದನಗಳಿಗೆ ಎಕ್ಸ್ಟ್ರಾ ಫೀಡ್ ಯಾವ ತರ ಈ ಬೂಸ ಹಿಂಡಿ ಆ ಥರದ್ದೆಲ್ಲ ಏನು ಕೊಡಲಿಕ್ಕೆ ಹೋಗೋದಿಲ್ಲ. ಬರೀ ಹಸಿ ಮೇವು, ಒಣ ಹುಲ್ಲು, ರಾಗಿ ಹುಲ್ಲು ಈ ತರದನ್ನ ಕೊಟ್ಟು ಮೇವು ಮಾಡ್ಕೊಂಡಿದೀವಿ. ಇದು ತುಂಬಾ ಒಳ್ಳೆ ತಳಿ. ಈ ಹುಲ್ಲು ಆಕ್ಚುಲಿ ತಿಂಗಳಿಗೆ ಒಂದ್ಸತಿ ಕಟಾವ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ, ಪ್ರೋಟೀನ್ ಅಂಶ ಚೆನ್ನಾಗಿದೆ. ಆಮೇಲೆ ಇದು ತಿನ್ನೋದನ್ನು ಯಾವ್ದು ವೇಸ್ಟ್ ಆಗದಿರಾ ಕ್ಲೀನ್ ಆಗಿ ತಿಂತವೆ. ಸರ್ ಇದಕ್ಕೆ ಏನಂತಾರೆ ಸರ್ ಈ ಸೀಡ್ಸ್ಗೆ? COS31 ಅಂತ. 31 ಇದು 1 ಎಕರೆಗೆ ಎಷ್ಟು ಕೆಜಿ ಹಾಕ್ಬೇಕಾಗುತ್ತೆ? 3 kg ಇದ್ರೆ ಸಾಕಾಗುತ್ತೆ. 3 kg. 1 kg ರೇಟ್ ಎಷ್ಟಿದೆ ಸರ್? 600 ಇಂದ 700 ರೂಪಾಯಿ ತನಕ ಇದೆ. ಈಗ COS31 1 ಎಕರೆಗೆ 3 kg ಸಾಕು. ಈಗ 3 kg ತೆಗೆದು ಉಗ್ಗೋದು ಅಷ್ಟೇ. ಉಗ್ಬಿಟ್ಟು ನೀರ್ ಎಷ್ಟು ದಿನಕ್ಕೆ ಒಂದ್ಸಲ ಹೊಡಿಬೇಕು? ಇದು 1 ವಾರಕ್ಕೆ ಒಂದ್ಸತಿ ನೀರು ಕೊಟ್ಟರು ತಡ್ಕೊಳ್ತದೆ. ವಾರಕ್ಕೊಂದ್ಸಲ ಇರೋದಾ? ಈಗ ನಿಟ್ಟು ಎಷ್ಟು ತಿಂಗಳಿಗೆ ಈ ತರ ಹುಲ್ಲು ಸ್ಟಾರ್ಟ್ ಆಗಿದೆ? ಇದು ಆಕ್ಚುಲಿ 1 ತಿಂಗಳದು. ಇದು 1 ತಿಂಗಳಿಗೆ ಇಷ್ಟು ಬಂದ್ಬಿಟ್ಟಿದೆ. ಎರಡನೇ ಸತಿ 3ನೇ ಸತಿ ಕಟಾವ್ ಆಗಿರೋದಾದ್ರೆ 1 ತಿಂಗಳಿಗೆಲ್ಲ ಈ ಹೈಟ್ ಬರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಅದು ಸ್ವಲ್ಪ ನಿಧಾನ ಬರುತ್ತೆ. ಫುಲ್ ಕ್ರಾಪ್ ಬರೋದಕ್ಕೆ ಒಂದು 60 ಡೇಸ್ ಬೇಕಾಗುತ್ತೆ, 45 to 60 ಡೇಸ್. ಆಮೇಲೆ ಮಂತ್ಲಿ ಬರ್ತಾನೆ ಇರುತ್ತೆ. ಮಂತ್ಲಿ ಬರ್ತಾನೆ ಇರುತ್ತೆ. ನಾವು ಬರೀ ಕಟ್ ಮಾಡ್ಕೊತಾ ಇರೋದು, ಇದು ಆಗ್ತಾ ಇರೋದು ಅಷ್ಟೇ. ನಾವು ಈಗ ಇದಕ್ಕೆಲ್ಲ ನಮ್ಮ ಹಸುಗಳು ಸಗಣಿ ಗೊಬ್ಬರ ಎಲ್ಲ ಕೊಡೋದ್ರಿಂದ ಕಂಟಿನ್ಯೂಸ್ ಆಗಿ ನನ್ನ ಪ್ರಕಾರ ಇದು 3-4 ವರ್ಷದವರೆಗೂ ಇರುತ್ತೆ ಅಂತ ನಾನು ಅನ್ಕೊಂಡು. ನೀವು ಎಷ್ಟು ವರ್ಷ ಆಯ್ತು ಸರ್ ಇದಕ್ಕೆ ಹಾಕಿ? 2 ವರ್ಷ ಆಗ್ತಾ ಬಂತು. 2 ವರ್ಷ ಆಯ್ತು. ನೀವು ಬೀಜ ಅದೇ ಅರ್ಥಕ್ಕೆ ಅದೇ ಹುಡ್ಕೊತಾ ಇರ್ತೀವಿ, ಬರೀ ಕಟ್ ಮಾಡ್ಕೊಳ್ಳೋದು ಆಗ್ತಾ ಇರೋದು ಅಷ್ಟೇ. ಓಕೆ, ಏನಿಲ್ಲ. ಇದನ್ನ ಮತ್ತೆ ಮಿಷಿನ್ಗೆ ಏನಾದ್ರು ಕೊಡ್ತೀರಾ? ಇಲ್ಲ, ನಮ್ಮ ಒಂದು ಚಾಪ್ ಕಟ್ರ್ ಇದೆ. ಚಾಪ್ ಕಟ್ರಿಗೆ ಹಾಕಿ ಅದನ್ನೆಲ್ಲ ಒಂದು ಸಣ್ಣದಾಗಿ ತುಂಡು ಮಾಡಿ ಹಾಕ್ತಿವಿ. ಒಂದು ಚೂರು ವೇಸ್ಟ್ ಮಾಡ್ದಿರಾ ಎಲ್ಲ ಕಂಪ್ಲೀಟ್ ಆಗಿ ದನಗಳು ಆರಾಮಾಗಿ ತಿಂತವೆ. ಈಗ ನಾನು ಈ ಮಂತ್ ಅಲ್ಲಿ ಆಗ್ತೆ, ಇದೊಂದು ಸೆಪ್ಟೆಂಬರ್ ಅಕ್ಟೋಬರ್ ಮಂತ್ ಅಲ್ಲಿ ಆಗ್ತೆ ನಾನು. ಇದಕ್ಕೆ ಎಷ್ಟು ದಿನಕ್ಕೆ ಒಂದ್ಸಲ ನೀರ್ ಹಾಕ್ಬೇಕಾಗುತ್ತೆ? ವೀಕ್ಲಿ ಒನ್ಸ್ ಟ್ವೈಸ್. ನಿಮ್ಗೆ ಅನುಕೂಲ ಇದ್ರೆ 2 ಸತಿ ಕೊಡ್ಬೋದು, ಇಲ್ಲ ವಾರಕ್ಕೆ 1 ಸತಿ ಕೊಟ್ಟರು ಕೂಡ ಇದೇನು ಅಂತ ಇದಿಲ್ಲ. ಆಮೇಲೆ ಇದು ಯೂರಿಯಾ ಹಾಕಿದ್ರೆ ಇನ್ನ ಜೋರಾಗಿ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನಾವೇನ್ ಯೂರಿಯಾ ಏನ್ ಬಳಸಲ್ವಲ್ಲ, ಹಾಗಾಗಿ ಗೊಬ್ಬರ ಮಾತ್ರ ಬಳಸ್ತೀವಿ. ಅದಕ್ಕಾಗಿ ಈ ಹೈಟಿಗೆ ಬಂದಿದೆ. ಅಂದ್ರೆ ಒಳ್ಳೆ ಎನರ್ಜಿ ಫುಡ್ ಅಂತ ಹೇಳ್ಬೋದು. ಎನರ್ಜಿ ಫುಡ್ ಅಂತ ಹೇಳ್ಬೋದು. ಓಕೆ, ಈಗ ನಿಮಗೆ ತಿಂಗಳು ಬರ್ತಲೇ ಇರುತ್ತೆ, ಕಟ್ ಮಾಡ್ಕೊಳ್ತಾರೆ. ನಮಗೆ ಈಗ ನಮ್ಮ 35 ಹಸುಗಳಿಗೆ ಯಾವುದೇ ಒಂದು ಬೇರೆ ಹೊರಗಡೆಯಿಂದ ನಾವೇನು ಮೇವನ್ನ ಕೊಂಡ್ಕೊಂಡ್ಬರೋ ಅಂತ ಅವಶ್ಯಕತೆ ಇಲ್ಲ. ಇದು ಕಟಾವ್ ಮಾಡಿರೋದು ಇದು ಎಲ್ಲ ಒಂದು ವಾರದ್ದು. ಒಂದು ವಾರದ್ದು ಇಲ್ಲ, ಒಂದು 4-5 ದಿನದ ಹಿಂದೆ 4-5 ದಿನಕ್ಕೆ ಬಂದ್ಬಿಡುತ್ತೆ. ಬೇಕಾದ್ರೆ ಬೇಕು ಇಲ್ಲೇ ಮೇಯಕ್ ಬಿಡ್ಬೋದು. ಇದು ಮೇಕೆಗಳಿಗೂ ಆಗುತ್ತೆ, ಬರೀ ದನಗಳಿಗೆ ಮಾತ್ರ ಸರ್? ಮೇಕೆ ಇದೆಲ್ಲ ತಿಂತವೆ, ಸಮಸ್ಯೆ ಇಲ್ಲ, ಚೆನ್ನಾಗಿದೆ. ಈ ಮೇವು ಹಾಕಿದ್ಮೇಲೆ ನಾವು ದನಗಳನ್ನ ನೋಡ್ಕೊಳ್ಳಕ್ಕೆ ಅನುಕೂಲ ಆಗಿದೆ. ಅದಕ್ಕೆ ಮುಂಚೆ ನಾವು ಈ ನೇಪೇರ್ ಎಲ್ಲ ಏನಾಗುತ್ತೆ, ಸ್ವಲ್ಪ ದಿನ ಬಲ್ತ್ರೆ ಒಣಗಿದ್ರೆ ತಿನ್ನೋದಿಲ್ಲ, ದಪ್ಪ ಬಿಡುತ್ತೆ. ಇದು ಹುಲ್ಲಿದು, ಇದು ದಪ್ಪನೂ ಆಗೋದಿಲ್ಲ. ಆಮೇಲೆ ಇದು ಒಣಗಿದ್ರು ತಿಂತವೆ. ಓಕೆ. ಇದು ಒಣಗಿದ್ರೆ ನಾವು ಇದನ್ನೆಲ್ಲ ಕಟಾವ್ ಮಾಡಿ ಒಣಗಿಸಿ ಇಟ್ಕೊಂಡ್ರು ಕೂಡ ಬೇಸಿಗೆ ಕಾಲದಲ್ಲಿ ಒಣಮೇವು ತರ ಇದನ್ನು ಬಳಸಬಹುದು. ಇದು ಒಣಮೇವು ತರ ಬಳಸಬಹುದು, ಏನು ಆಗಲ್ಲ. ಬಳಸಿದ್ದೇವೆ, ನಾನು ಯೂಸ್ ಮಾಡಿದ್ದೀನಿ. ನೀವು ಯೂಸ್ ಮಾಡಿದ್ದೀನಿ, ತಿಂತವೆ. ಸರಿ, ಈ ಕಟಾವ್ ಮಾಡಿರೋದು ನೋಡೋಣ 1 ತಿಂಗಳದಲ್ಲಿದೆ ಅಂತ. ಆ ಕಡೆ ಇದೆ, ತೋರಿಸ್ತೀನಿ ಬನ್ನಿ. ಓಕೆ, ಮತ್ತೆ ನಮಗೆ ಮೇವುಗಳಿಗೆ ಇದು ಎಷ್ಟು ದಿನದ ಅಂತ ಕೇಳೋಣ. ಅಲ್ಲಿ ನೋಡಿದ್ರೆ ಅಲ್ಲಿ ಹೈಟ್ ಇತ್ತು ಸರ್, ಇದು ಎಷ್ಟು ದಿನದ? ಇದು ಕಟ್ ಮಾಡಿ 15 ದಿನ ಆಗಿದೆ. 15 ದಿನಕ್ಕೆ ನಮಗೆ ಆಲ್ರೆಡಿ ಇಟ್ ಹ್ಯಾಸ್ ಕಮ್ ಟು 2 feet ಹೈಟ್ ಬಂದಿದೆ. ಬೇಕಾದ್ರೆ ಇದನ್ನೇ ಕಟ್ ಮಾಡಿ ಇದನ್ನ ಹಾಕ್ಬೋದು, ಇನ್ನೂ ನ್ಯಾಚುರಲ್ ಆಗಿರುತ್ತೆ. ಬೇಕಾದ್ರೆ ಈ ಕುರಿಗಳಿಗೆಲ್ಲ ಇದೇ ಸೈಜ್ಗೆ ಕಟ್ ಮಾಡಿ ಹಾಕ್ಬೋದು. ಕುರಿಗಳಿಗೆ ನೀವು ಎಳೆದಿದೆ ಅಥವಾ ಬಲ್ದಿಬೇಕು ಅನ್ನೋದೇನಿಲ್ಲ. ಈಗಲೇನೆ ಬೇಕಾದ್ರೆ ಇದೆಲ್ಲ ಕುರಿಗೆ ಈ ಮಟ್ಟಕ್ಕೆ ನಾವು ಕೊಯ್ದು ಹಾಕ್ಬೋದು. 3 ಎಕರೆಗೆ ತಗೊಂಡ್ರೆ ಇದೇ ಫುಲ್ ಹುಲ್ ಹಾಕಿರೋದ ಹೆಂಗೆ? 3 ಎಕರೆಗೆ ಎಲ್ಲಾನು COS31. ಇನ್ನೊಂದು ಅರ್ಧ ಎಕರೆ ಮಾತ್ರ ಜೋಳ ಹಾಕೊಂಡಿದ್ದೀವಿ. ಸುಮ್ನೆ ಅದು ಒಂದು ಸ್ಪೆಷಲ್ ಆಗಿ ಏನೋ ಒಂದು ಡಿಫ್ರೆಂಟ್ ಆಗಿರ್ಲಿ ಅಂತ ಜಾಸ್ತಿ ಇದನ್ನೇ ಹಾಕೋದು. ಕಟ್ ಮಾಡೋದು ಕೂಡ ಒಂದು 2 ಇಂಚ್ ಬಿಟ್ಬಿಟ್ಟು ಭೂಮಿಗೆ ಕಟ್ ಮಾಡಿದ್ರೆ ಅದು 1 ಇಂದ 4 ಹೊಡ್ಕೊಳ್ಳುತ್ತೆ. ಒಂಥರ ಗುಂಪಾಗಿ ಬರುತ್ತೆ. ತುಂಬಾ ಫಾಸ್ಟ್ ಆಗು ಬರುತ್ತೆ, ತುಂಬಾ ಪ್ರೋಟೀನು ಇದೆ, ತುಂಬಾ ಚೆನ್ನಾಗೂ ಇದೆ. ದನಗಳಿಗೆ ನಾವು ಮೇಂಟೈನ್ ಮಾಡೋದಕ್ಕೆ ಅನುಕೂಲನೂ ಆಗುತ್ತೆ. ಬೇರೆ ಫೋಡ್ರ್ ನಾವು ತರ ಇದು ಈಗ ಮೆಕ್ಕೆಜೋಳ ಆದ್ರೆ ಈಗ ನಾಟಿ ಮಾಡಿದ್ದು 3 ತಿಂಗಳವರೆಗೂ ಕುಯ್ಲಿಕ್ಕೆ ಬರಲ್ಲ, ಮಿನಿಮಮ್ 2.5 ತಿಂಗಳು ಬೇಕು. ಕುಯ್ದ್ರೆ ಅಷ್ಟು 1 ಎಕರೆ ಕುಯ್ ಹಾಕಿದ್ರೆ 1 ವಾರ 15 ದಿನಕ್ಕೆ ಹಸುಗಳು ತಿಂದಾಗ್ತವೆ. ಮತ್ತೆ ರಿಪೀಟ್ ಆಗ್ಬೇಕಾದ್ರೆ ಮತ್ತೆ 3 ಮಂತ್ಸ್ ಬೇಕಾಗುತ್ತೆ. ಇದ್ರಲ್ಲಿ ಆ ರೀತಿ ಇಲ್ಲ. ಹಾಕಿದ್ದ ಒಂದು 2 ಮಂತ್ಸ್ಗೆ ಇದು ಕ್ರಾಪ್ ಸ್ಟಾರ್ಟ್ ಆದ್ರೆ ಆಮೇಲೆ 15 ಡೇಸ್ ಒನ್ಸ್ ನಾವು ಈ ಸೈಜ್ಗೆ ಕಟ್ ಮಾಡ್ಕೋಬಹುದು. ಇಲ್ಲ ಬಿಟ್ರೆ ಇನ್ನೊಂದು 15 ದಿನ ಬಿಟ್ರೆ ಒಂದು 6 feet ವರೆಗೂ ಬರುತ್ತೆ.
ಆವಾಗ ಮಂತ್ಲಿ ಒನ್ಸ್ ಆದ್ರೂ ನಮ್ಗೆ ರೊಟೇಷನ್ ಅಲ್ಲಿ ಬರುತ್ತೆ, ಹಾಗಾಗಿ ನಾವು ಫುಡ್ ಮೇಂಟೈನ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಓಕೆ, ಮತ್ತೆ ನಿಮಗೆ ಮೇವಿಂದ ಅಮೌಂಟ್ ಮಿಕ್ಕಿಸ್ಬೋದು? ನಾವು ಇದ್ರ ಮೇಲೆ ಅಂತ ಎಕ್ಸ್ಪೆಂಡಿಚರ್ ಇಲ್ಲ. ಒಂದ್ಸಲ ನಿಮಗೆ ಚಿಕನ್ 3 kg ತಂದ್ಬಿಟ್ರೆ ನಿಮ್ಗೆ ಒಂದ್ ಎಕರೆಗೆ ಹಾಕಂದ್ರೆ ಈಗ ನಿಮ್ಗೆ 3 ಎಕರೆಗೆ 32 ಹಸಗಳನ್ನ ಮೇಂಟೈನ್ ಮಾಡ್ತಾರೆ. ಮೇಂಟೈನ್ ಮಾಡ್ಬೋದು. ಓಕೆ, ಅದೇ ರೀತಿ ಸಾರ್ ಹತ್ರ ಇನ್ನೂ ಜರ್ನಿ ಮಾಡೋಣ, ಹಲವಾರು ವಿಚಾರಗಳು ಕಲಿಯೋಣ ಬನ್ನಿ.